ಕುಣಿಗಲ್ನಲ್ಲಿ ನಡೀತಾ ಇದೆಯಾ ಗೂಂಡಾ ರಾಜಕೀಯ ಅನ್ನುವಂತ ಒಂದು ಡೌಟ್ ಇದೆ. ಕುಣಿಗಲ್ನಲ್ಲಿ ನಡೀತಾ ಇದೆಯಾ ಗೂಂಡಾ ರಾಜಕೀಯ? ಡಿಕೆಶಿ ವಿರುದ್ಧವೇ ಕಾಂಗ್ರೆಸ್ ಮುಖಂಡ ಹೊಸ ಬಾಂಬ್ ಸಿಡಿಸಿದ್ದಾರೆ. ಅವರು ಹೇಳಿದ ಹಾಗೆ ಕೇಳದೆ ಹೋದ್ರೆ ರೌಡಿಯನ್ನ ಕರೆಸಿ ಹೊಡಿಸ್ತಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾಜಿ ಶಾಸಕ ಬಿಬಿ ರಾಮಸ್ವಾಮಿ ಗೌಡ ಕೊಟ್ಟಿರುವಂತಹ ಸ್ಫೋಟಕ ಹೇಳಿಕೆ ಇದು. ನನಗೆ ಟಿಕೆಟ್ ವಂಚನೆ ಮಾಡ್ತಾ ಇರೋದು ಡಿಕೆಶಿ ಕುಟುಂಬ ಅಂತ ನೇರ ಆರೋಪವನ್ನು ಮಾಡಿದ್ದಾರೆ. ಇದು ನಾನು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲೇಬೇಕು, ಅವರು ಅದೇನು ಮಾಡ್ತಾರೋ ಮಾಡ್ಲಿ ಅಂತ ಸವಾಲ್ ಕೂಡ ಹಾಕಿದ್ದಾರೆ. ಕುಣಿಗಲ್ನಲ್ಲಿ ಬಿಬಿ ರಾಮಸ್ವಾಮಿ ಗೌಡ ಅವರು ಕೊಟ್ಟಿರುವಂತಹ ಸ್ಫೋಟಕ ಹೇಳಿಕೆ, ನಾನು ಅನಿವಾರ್ಯವಾಗಿ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲೇಬೇಕು, ಅದಕ್ಕೆ ಬಹಳಷ್ಟು ಕಾರಣಗಳಿದೆ. ನಾನು ಸುಮಾರು 48 ವರ್ಷಗಳ ಕಾಲ ಕಾಂಗ್ರೆಸ್ಗಾಗಿ ದುಡಿತಾ ಇದ್ದೀನಿ, ನಾನು ಬಹಳಷ್ಟು ಸಲ ಟಿಕೆಟ್ನಿಂದ ವಂಚಿತನಾಗಿದ್ದೀನಿ, ಆದರೂ ನಾನು ಕಾಂಗ್ರೆಸ್ ಪಕ್ಷಕ್ಕಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀನಿ ಅಂತ ಅವರು ಹೇಳಿದ್ದಾರೆ. ಹಾಗಾದರೆ ರಾಮಸ್ವಾಮಿ ಗೌಡ ಅವರು ಏನು ಹೇಳಿದರು ಬನ್ನಿ ನೋಡೋಣ. ಟಿಕೆಟ್ ವಂಚಿತ ಆಗಿದ್ದರೂ ಕೂಡ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಅವತ್ತಿನ ಸಂದರ್ಭದಲ್ಲಿ ದಿನಗಳಲ್ಲಿ ನನ್ನ ಟಿಕೆಟ್ ವಂಚನೆ ಆಯಿತು ರಾಮಸ್ವಾಮಿ ಗೌಡ ಅನ್ನೋ ಪದಗಳು ಮಾತ್ರ ಇರ್ತಿತ್ತು. ಆದರೆ ಕನಕಪುರದವರು ಬಂದು ಇಲ್ಲಿ ನೆಲೆಯೂರಿದ ಮೇಲೆ ನಮ್ಮ ತಾಲೂಕಿನ ಜನ ಎಲ್ಲರನ್ನೂ ಎಲ್ಲ ವಿಧದಲ್ಲೂ ಎಲ್ಲ ದೃಷ್ಟಿಕೋನದಲ್ಲೂ ಬರೀ ದುಡ್ಡಿನಲ್ಲೇ ಅಳೆಯೋಕ್ಕೆ ನಿಂತಿದ್ದಾರೆ. ಅವರು ಬಲಾಢ್ಯತನ ನನಗೆ ವಂಚನೆ ಮಾಡ್ತಾ ಇದೆ. ಅವ್ರು ಮಾಡ್ತಾವ್ರೆ ಅಂತ ಹೇಳಬೇಕು ನಾನು, ಅವ್ರು ಮಾಡ್ತಾ ಇದ್ದಾರೆ, ಅವರ ಬಲಾಢ್ಯತನ ನನಗೆ ವಂಚನೆ ಮಾಡ್ತಾ ಇದೆ. ನಾನು ಇಲ್ಲಿ ಸೋರ್ತಕ್ಕಂಥ ಅಭ್ಯರ್ಥಿ ನಾನೇನಲ್ಲ, ನಾನು ಯಾರದ್ದು ಜನಗಳಲ್ಲಿ ಗೌರವ ಕಳ್ಕೊಂಡಿಲ್ಲ. ಇವತ್ತು ಅವರು ಸ್ವಪಕ್ಷದಿಂದ ಸ್ವಕುಟುಂಬಕ್ಕೋಸ್ಕರ ಅವ್ರ ಮೆಂಬರ್ಸೇ ನಾವೇ ಮನೆಯವರೆಲ್ಲ ಮನಮಕ್ಕಳನ್ನ ಅಧಿಕಾರಕ್ಕೆ ಇರಬೇಕು ಅಂತಂದ್ಬಿಟ್ಟು ಈ ಕ್ಷೇತ್ರವನ್ನು ಕಬಳಿಸ್ಕೊಂಡು ಬಂದು ಕೂತಿದ್ದಾರೆ. ಕೊಂಡ್ಕೊಂಬಿಡ್ತೀವಿ ಕೊಂಡ್ಕೊಂಬಿಡ್ತೀವಿ, ಕೂಡ ಹಾಕ್ಬಿಡ್ತೀವಿ, ಅವ್ರನ್ನ ಕೌಚ್ ಹಾಕ್ಬಿಡ್ತೀವಿ, ಕಿಡ್ನ್ಯಾಪ್ ಮಾಡಿಬಿಡ್ತೀವಿ, ಏನೆಲ್ಲ ಮಾತಾಡ್ಕೊಂಡು ನಮ್ಮನ್ನ ತೇಜೋವಧೆ ಮಾಡ್ತಾ ಇದ್ದಾರೆ, ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಅವ್ರ ಫಾಲೋವರ್ಸ್ ನನಗಿಲ್ಲಿ. ಅದಕ್ಕೋಸ್ಕರ ಚುನಾವಣೆ ಆಡಲೇಬೇಕು. ಬಂಡಾಯ ಅನ್ನೋ ಪದ ನೀವು ಉಪಯೋಗಿಸ್ಬಿಟ್ಟು ನನಗೆ, ನಾನು ಸ್ವತಂತ್ರ ಅಭ್ಯರ್ಥಿ, ನಾನು ಚುನಾವಣೆ ಆಡ್ತೇನೆ. ಅಷ್ಟು ಸಾರಿ ಟಿಕೆಟ್ ವಂಚಿತ ಆಗಿದ್ದರು.